ನಿನಗೆ ಕೈ ಮುಗ್ದು ಕೇಳ್ಕೊಳ್ಳಿಕತ್ತೀನಿ. ಏನ್ ನಡೀತು, ನೀ ಏನ್ ಮಾಡಿದಿ ಅದನ್ನ ಹೇಳು. ಅತ್ತೆ ಈ ಮನೆಗೆ ವಾಪಸ್ ಬರಬೇಕು. ಗಂಗಾ, ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಅದ. ಮಮ್ಮಿ ಕಿಡ್ನಾಪಿಂಗ್ ಬಗ್ಗೆ ನಿನಗೆ ಏನೋ ಗೊತ್ತದ. ಕರೆ ಹೇಳ, ಮಮ್ಮಿ ಕಿಡ್ನಾಪ್ ಆಗಿದ್ರಾಗ ನಿಂದೇನಾರ ಕೈವಾಡದಾನು? ಮಮ್ಮಿ ಕಿಡ್ನಾಪ್ ಆಗಿರೋ ಜಾಗದಲ್ಲಿ ನಿನ್ನ ಉಂಗುರ ಹೆಂಗ್ ಸಿಕ್ತು? ಅಜ್ಜಮ್ಮನ ರೂಮ್ನಾಗ ಏನೋ ಒಂಥರ ಮಾಡಿ ಬಂದಿ. ವಾಡ್ಯದೊಳಗೆ ಹುಟ್ಟಿದವಾಗಿ ಹೆಣ್ಮಕ್ಳಿಗೆ ಹಾಗೆಲ್ಲ ಬೈಬಾರ್ದಪ್ಪ. ಮಮ್ಮಿ ಕಿಡ್ನಾಪ್ ವಿಚಾರದಾಗ ಓಂಕಾರ ಕೈವಾಡ ಅದ ಅಂತ ಡ್ಯಾಡಿಗೆ ಅನ್ಸ್ಲಿಕ್ಕತ್ತದ. ನಡಿ, ಅವನನ್ನು ಎತ್ತ ಹಾಕೊಂಡು ಬರೋಣ. ಈಗ ನಾನು ತಗೊಂಡೋಗಿ ಕೊಡ್ತೀನಿ. ನೀನು ನೋಡ್ತಾ ಇರು ಅಜ್ಜಮ್ಮ ಹೇಗೆ ತಿಂತಾರೆ ಅಂತ. ಗಂಗಾ, ಅಲ್ಲಿ ನೋಡು. ಇಷ್ಟೆಲ್ಲ ಆಗಿದ್ದು ನಾವು ಮಾಡಿದ ತಪ್ಪಿನಿಂದನ ಹೊರತು ಗ್ರಹಗಳ ಕಾಟದಿಂದ ಅಲ್ಲ. ಈಗಿಷ್ಟು ತಿಳ್ಕೋ ಸಾಕು. ನಂದಿನಿ ಬರ್ತಾಳ. ಅಜ್ಜಮ್ಮ, ರಾತ್ರಿ ನೀವು ಹೊರಗೆ ಹೋಗಿದ್ರಾ? ಇಲ್ಲಿಗೆ ಯಾಕೆ ಬಂದಿ? ಮನೇಲಿ ನಿಂತ್ಕೊಂಡು ಏನ್ ಮಾಡ್ತಿದ್ದಿ? ನೀ ಯಾಕೆ ಹೆದರ್ಲಿಕ್ಕದಿ? ತಪ್ಪು ಕೆಲಸ ಮಾಡಿದವ್ರು ಹೆದರ್ಬೇಕು. ನೀ ಏನ್ ತಪ್ಪು ಕೆಲಸ ಮಾಡಿದಿ? ಹಿಂದಿಂದ ಬಂದು ಹೆದರ್ಸಿ ಯಾಕೆ ಹೆದರ್ಕೊಂಡೆ ಅಂದ್ರೆ? ನೀ ಕರೆಕ್ಟ್ ಆಗಿದ್ದಿದ್ರ ನಾನ್ ಮತ್ತೆ ದಾದಾ ಇರೋ ಜಾಗಕ್ಕೆ ನೀ ಡೈರೆಕ್ಟ್ ಆಗಿ ಬರ್ಬೋದಿತ್ತಲ್ಲ. ಸಾಗರ, ನೀನ್ ಏನೇನೋ ಕಲ್ಪನೆ ಮಾಡ್ಕೋಬೇಡ. ನಾನು ಓಂಕಾರನ ಹುಡ್ಕೊಂಡ್ ಬಂದಿ. ಓ, ಇಲ್ಲಿದ್ದ ಓಂಕಾರನ ನೀ ಕಳ್ಸ್ಬಿಟ್ಟಿಯೇನೋ? ತಲೆ ಕೆಟ್ಟಂಗ್ ಮಾತಾಡೋಣ ಸಾಗರ. ಓಂಕಾರ ಸಿಕ್ರೆ ಅಕ್ಕವ್ರ ಬಗ್ಗೆ ಸುಳಿ ಸಿಕ್ತು ಅಂತ ಬಂದೆ. ನಮ್ಮ ಮಮ್ಮಿನ ಬಿಡ್ಸೋಕೆ ನೀ ಪ್ರಯತ್ನ ಮಾಡ್ತಿದ್ಯೇನೋ? ಓ, ನಂಗೆ ಗೊತ್ತೇ ಇರ್ಲಿಲ್ಲ. ನೀ ಕಳ್ಳರ ಗ್ರೂಪಿಗೆ ಹೆಲ್ಪ್ ಮಾಡ್ತಿದ್ದೀಯ ಅಂತ ನಾನು ಅನ್ಕೊಂಡಿದ್ನಿ. ನೀನಂತ ಬುದ್ಧಿ ಕೆಟ್ಟವ್ರ ಜೊತೆ ನಾ ಮಾತಾಡಲ್ಲ. ಗಂಗಾ, ನಿಲ್ಲು. ನಿನ್ ಜೋಡಿ ಮಾತಾಡೋದದ. ಮೊದ್ಲು ನೀನ್ ಸರಿಯಾಗಿ ಮಾತಾಡೋದು ಕಲ್. ಆತು, ಸರಿಯಾಗಿ ಮಾತಾಡ್ತೀನಿ. ಹೋಗ ಸೂರಜಣ್ಣ. ಗಂಗಾ, ನೀ ಯಾಕಿಂತ ಜಗಕ್ಕೆ ಬರಕ್ ಹೋದಿ? ಮನಸ್ಸು ತಡಿಲಿಲ್ಲ, ಅದಕ್ಕೆ ಬಂದೆ. ಆದ್ರೆ ಓಂಕಾರ ಇಲ್ಲಿಂದ ಜಾಗ ಖಾಲಿ ಮಾಡಿಗಿದ. ದಾದಾ, ಇಲ್ಲಿ ಏನಾರ ಕ್ಲೂ ಸಿಕ್ತೇನೋ? ಇಲ್ಲಿ ಬಿಡ್ಲೆ ಸಾಗರ, ಏನ್ ತೋಚವಲ್ತು. ದಾದಾ, ನಮ್ಮ ಹತ್ರ ಒಂದು ದೊಡ್ಡ ಕ್ಲೂ ಅದ, ಆದ್ರ ಏನೂ ಬಾಯ್ ಬಿಡ್ತಿಲ್ಲ. ಅವನೆಂತ ಇಲ್ಲಿ ಒಂದೇ ಜಾಗದಲ್ಲಿ ಇರ್ತನ? ಇಲ್ಲ ಎಲ್ಲೋ ಅಲ್ಲಿ ತಿರ್ತ. ಬನ್ನಿ ಸುತ್ತ ಹುಡ್ಕೋಣ. ನಮ್ಮನ್ ದಾರಿ ತಪ್ಪಿಸ್ಲಿಕ್ಕತ್ತಿಲ್ಲಲ್ಲ? ಸೂರಜಣ್ಣ, ಇವ್ನ್ ಯಾವಾಗ್ಲೂ ಇದ್ದಿದ್ದೆ. ಬಾ, ನಾವ್ ಹೋಗೋಣ. ನಡಿ. ಡ್ಯಾಡ್, ಪೊಲೀಸರು ಕಾಲ್ ಮಾಡಿದ್ರಾ? ಇನ್ವೆಸ್ಟಿಗೇಷನ್ ಎಲ್ಲಿವರೆಗೂ ಬಂತಂತ ಗೊತ್ತಾತೇನೋ? ಇಲ್ಲಪ್ಪ, ಸ್ಟೇಷನಿಗೆ ಹೋಗಿ ನಾನು ವಿಚಾರಣೆ ಮಾಡ್ಕೊಂಬಂದೆ. ಈ ಕೇಸ್ನೊಳಗೆ ಏನು ಮಾಡಬೇಕು ಅಂತ ತಲೆ ಓಡವಲ್ದಂಥವ್ರಿಗೆ. ಏನೇ ಇದು? ಈ ನಡು ರಾತ್ರಿಲಿ ಭೂತಗಳಿಗೆ ಬಫೆ ಇಡ್ಲಿಕ್ಕೆ ಹತ್ತಿಯೇನಾ? ಮಾತಾಡೋಣ ಪೂಜಾ, ಸುಮ್ಮನಿರು. ವಿಚಿತ್ರವಾಗಿ ಏನೇನೋ ಮಾಡ್ತಿದ್ದಿ, ಕೇಳಿದ್ರೆ ಸುಮ್ಮನಿರು ಅಂತಿದ್ದಿ. ಇವತ್ತು ದಿನಕ್ಕಿಂತ ಹೆಚ್ಚಿಗೆ ಅಡುಗೆ ಮಾಡಿಸಿದ್ದಿ. ಈಗ ನೋಡಿದ್ರೆ ಎಲ್ಲ ಒಂದ್ರ ಪಕ್ಕ ಒಂದು ಜೋಡಿಸ್ಲಿಕ್ಕೆ ಹತ್ತಿಯಲ್ಲ. ಈ ರಾತ್ರಿಲಿ ದೇವತೆಗಳು ಬರಬೇಕು, ಇಲ್ಲ ದೆವ್ವ ಬರಬೇಕು, ಮಿಕ್ಕಿದ್ದನ್ನೆಲ್ಲ ತಿನ್ಲಿಕ್ಕ.
ಕ್ಯಾರಿಯರ್ ಯಾಕ? ಮನೆಗೆ ಬರೋ ಬೂತ್ಗಳು ಊಟ ಕಟ್ಕೊಂಡು ಹೋಗ್ಲಿ ಅಂತ. ನಡಿ ಮಲ್ಕೊಳ್ಳೋಣ. ನಂಗಿದ್ದಿದ್ದೆ ಒಬ್ಳು ಫ್ರೆಂಡು, ಆಕೆಗೂ ತಲೆ ಕೆಟ್ಟು ಹೋಯ್ತಲ್ಲಪ್ಪ. ಪೂಜಾ, ಬರ್ತೀಯ ನನ್ನ ಜೊತೆ? ಅವ್ವ, ನೀವೇನು ಹೇಳಿದ್ರು ಆಕಿನ ಮತ್ತೆ ನೋಡ್ತೀನಿ ಅಂತ ಅನ್ನಿಸ್ವಲ್ದು ನನಗೆ. ಯಾಕಪ್ಪ ನೀರು ಮನ್ಸಿಗಿಷ್ಟು ಬೇಜಾರು ಮಾಡ್ಕೊಂಡು? ಅವ್ವ, ನಾನು ತಪ್ಪು ಮಾಡಿಬಿಟ್ಟೆ ಅನ್ಸ್ಲಿಕ್ಕತ್ತದ. ಇಲ್ಲಪ್ಪ ಇಲ್ಲ, ನೀನು ನನ್ನ ಮಗ ಇದ್ದಿ, ತಪ್ಪು ಮಾಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಸಣ್ಣ ಕಾರಣಕ್ಕೆ ನಾ ಆಕಿ ಮೇಲೆ ಸಿಟ್ಟು ಮಾಡಿಕೊಂಡೆ. ತಾನು ಯಾಕೆ ಹಂಗೆ ಮಾಡಿದೆ ಅಂತ ಹೇಳಲಿಕ್ಕೆ ಬಂದ್ರು ನಾ ಆಕಿ ಮಾತು ಕೇಳಲಿಲ್ಲ. ಆಕಿಗೆ ನೋವು ಕೊಟ್ಟೆ. ನಾನು ಆಕಿಗೆ ನೋವು ಕೊಟ್ಟಿದ್ದಕ್ಕೆ ದೇವ್ರು ನನಗೆ ಹಿಂಗೆ ಶಿಕ್ಷೆ ಕೊಡ್ಲಿಕ್ಕತ್ತಾನ. ನೋಡಪ್ಪ, ಗಂಡ ಹೆಂಡತಿ ಅಂದ ಮೇಲೆ ಒಂದು ಮಾತು ಬರ್ತದ, ಒಂದು ಮಾತು ಹೋಗ್ತದ. ನಾವೇನೋ ತಪ್ಪು ಮಾಡ್ಲಿಕ್ಕತ್ತೀವಿ ಅಂತ ನಂಗೆ ಅನ್ಸ್ಲಿಕ್ಕತ್ತದ. ಮಮ್ಮಿನ ಇಂಥ ಬಯಲ್ ಜಾಗದಲ್ಲಿ ಇರೋದು ಸಾಧ್ಯನೇ ಇಲ್ಲ. ದಾದಾ, ಅಲ್ಲಿ ನಿಂತಿರೋ ಯಾರು? ಅಕ್ಕಿ ಗೌರಿ ಅಲ್ಲನು? ಹಾ, ನನಗೂ ಹಂಗ ಅನ್ಸ್ಲಿಕ್ಕತ್ತದ. ಮತ್ತ ಆಕಿನ ಜೋಡಿ ಯಾರ ನಿಂತಾರಲ್ಲ? ಯಾಕೋ ಪ್ರಣತಿಗೆ ಈ ಸಂಬಂಧ ಇಷ್ಟ ಇಲ್ಲ ಅಂತ ಅನಿಸ್ತಿದೆ ನನಗೆ. ನನಗೂ ಹಾಗೆ ಅನ್ನಿಸ್ತಾ ಇದೆ. ಮತ್ತೆ ಕನ್ಫರ್ಮ್ ಮಾಡ್ಕೊಳ್ಳಿ ಲಕ್ಕಿ ಅವರೇ. ಪ್ರಣತಿ, ಯಾಕೆ ಅಳ್ತಾ ಇದೀಯಾ? ನೋಡು ಪ್ರಣತಿ, ನಿನ್ ಮನ್ಸಲ್ಲಿ ಏನಿದೆ ಅಂತ ಕರೆಕ್ಟಾಗಿ ನನ್ನ ಹತ್ರ ಹೇಳು. ಇಲ್ಲ ಅಂದ್ರೆ ಎಲ್ಲ ಕೈ ಮೀರೋಗುತ್ತೆ. ಅಣ್ಣ, ನಾನೊಬ್ರನ್ನ ಲವ್ ಮಾಡ್ತಿದ್ದೀನಿ. ಅಪ್ಪಯ್ಯ, ನಾನು ಆಗಲೇ ಕಾಸು ಕೊಟ್ಟೆ ಬಿಡಿ. ನಾನು ಒಂದೆರಡು ಕಾಸು ಹಾಕ್ತೀನಿ ಕಲ್ಲ. ಕೊಟ್ಟೆ ಬಿಡು. ಹಾಕ್ತೀನಿ ಬಿಡು. ಗುರು, ನಾನು ನೀನು ಬಿಟ್ಟು ಬಂದ್ಬಿಡಮ್ಮ ಇಲ್ಲಿಗೆ ಅಂತ ಹೇಳಿದೆ. ಅದಕ್ಕೆ ನೀನೇನು ಹೇಳಿದೆ? ನನ್ನ ಗಂಡನೇ ಮುಖ್ಯ ಅಂತ ಹೇಳಿದೆ. ಈಗ ನಾನೇ ಹೇಳ್ತೀನಿ ನಿನಗೆ, ಗುರುನ ನಿನಗೆ ಬಿಡಬೇಕು ಅಂತ ಅನಿಸಿದ್ರು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ನಿನ್ನ ಗುರುನ ನಾನು ಒಂದು ಮಾಡೇ ಮಾಡ್ತೀನಿ. ಯಾವ್ರೆ, ನಂಗೆ ಯಾಕಪ್ಪ ಇಂಥ ಪರೀಕ್ಷೆ ಕೊಡ್ತೀಯಾ? ಸಾಯೋಕ್ಕೂ ಬಿಡ್ದೆ, ಬದುಕೋಕ್ಕೂ ಬಿಡ್ದೆ, ಯಾಕಪ್ಪ ಹಿಂಗೆ ಒದ್ದಾಡಿಸ್ತಿದ್ದೀಯಾ? ಮತ್ತೇನು ಪ್ರಾಬ್ಲಮ್ ಆಗಿಲ್ಲ ತಾನೆ? ಇಲ್ಲ ಮೇಡಮ್. ಬನ್ನಿ ನೋಡೋಣ. ಇವ್ರ ಕೋಮಾಯಿಂದ ಹೊರಗಡೆ ಬರಲಿಲ್ಲ ಅಂದರೆ ಈ ಕೊಲೆ ರಹಸ್ಯ ಹಾಗೆ ಉಳ್ಕೊಂಡ್ಬಿಡುತ್ತೆ. ಹಾಗಾಗಬಾರ್ದು. ಈಗ ನಮಗಿರೋದು ಒಂದೇ ಹೋಪು, ಸೀಮಾ.
ಅವಳಿಂದ ಮಾತ್ರ ಏನಾದರೂ ಕ್ಲೂ ಸಿಗಕ್ಕೆ ಸಾಧ್ಯ. ಅಮ್ಮ ಮಹಾತಾಯಿ, ಬರೀ ಕಲ್ಲಲ್ಲಿ ಹೇಗೋ ಓಡ್ಬಿಡ್ತಿದ್ದೆ, ಆದ್ರೆ ಈಗ ಈ ಶೂ ಕಟ್ಕೊಂಡು ಕಲ್ಲು ಮುಳ್ಳು ಎಲ್ಲ ತೊಳೆಯೋಂಗಾಯ್ತಲ್ಲ. ನೀನೇ ಕಾಪಾಡಬೇಕು ನನ್ನ.